ಚಲ ನಿನ್ನಂ ಕೊಂದಂ ಗಡಮೊಳ ನಿನ್ನಂ ಕೊಂದವ ನಿಕ್ಕಿ ಕೊಲ್ಲದೆ ಮಾಂಡ ನಿನ್ನಂ ಮೊಳಂ ಗಡ ಸಾಲದೆ ನಿನ್ನಯ ಕೂರ್ಮ ಗದಸೆನ್ನ ಸೌಧರ್ಮಿಕಗಂ. ಎಲೆ ತಮ್ಮ ದುಶಾಸನ, ನಿನ್ನನ್ನು ಯಾರು ಕೊಂದಿದನಂತ ನಂಗೆ ಚೆನ್ನಾಗಿ ಗೊತ್ತು. ನಿನ್ನಂ ಕೊಂದಂ, ನಿನ್ನನ್ನು ಕೊಂದಿರೋನು ಯಾರು ಅಲ್ಲ, ಭೀಮನೇ. ಅವನನ್ನ ಸಾಯಿಸೋವರೆಗೂ ನಾನು ಬಿಡೋದಿಲ್ಲ. ನಿನ್ನಂ ಕೊಂದವ ನಿಕ್ಕಿ ಕೊಲ್ಲದೆ ಅವನನ್ನು ಸಾಯಿಸೋವರೆಗೂ ನಾನು ಬಿಡೋದಿಲ್ಲ. ನಿನ್ನ ಮೊಳಂ ಗಡ ಸಾಲದೆ. ಅಯ್ಯೋ ತಮ್ಮ, ನೀನು ಸತ್ತೋಗಿದ್ಯಾ ತಮ್ಮ, ಎಂತ ಪ್ರೀತಿಯ ತಮ್ಮ ನೀನು ಅಂತ ಹೇಳಿ ತನ್ನ ತಮ್ಮನನ್ನು ನೆನೆಸ್ಕೊಂಡು ಬಿಡೋ ಅಂತ ಹೇಳ್ತಾ ಇದ್ದೇನೆ ದುರ್ಯೋಧನ. ಜನನೀ ಸ್ತನ್ಯಮನುಂಡೆ ನಾಂಬಳಿಕ ನೀ ಸೋಮಾಮೃತಂ ದಿವ್ಯ ಭೋಜನಮೆಂಬೆತ್ತಿ ಉಂಡೆ ನಾಂಬಳಿಕ ನೀ ಬಾಲತ್ವದಿಂದೆಲ್ಲಿಯೂ ವಿನಯೋಲ್ಲಂಘನ ಮಾಡುವುದಿಲ್ಲ. ಮರಣಕ್ಕಿಂದೈ ನೀ ಮುಂಚಿದೈ ಮನೆಯೊಳ್ ಸೋಳ್ ತಡಮಾಯ್ದೊಳೆಯಂ ಹಾವತ್ತ ದುಶ್ಯಾಸನ. ತಮ್ಮ ಸತ್ತೋಗ್ಬಿಟ್ಯಾ ತಮ್ಮ, ದುಶ್ಯಾಸನ ನನ್ ಬಿಟ್ಟು ಹೋಗ್ಬಿಟ್ಯಾ ತಮ್ಮ. ಅಯ್ಯೋ ಜನನೀ ಸ್ತನ್ಯಮನುಂಡೆ ನಾವು ಬಳಿಕ, ಎದೆಯ ಹಾಲನ್ನು ಕುಡಿದವನು ನಾನು ಮೊದಲು, ಆಮೇಲೆ ನಿನ್ನ ತಾಯಿ ಹಾಲನ್ನು ಕುಡಿತಾ ಇದ್ದೆ. ಸೋಮಾಮೃತವನ್ನು ಕುಡಿದವನು ನಾನು, ಆಮೇಲೆ ನೀನು ಕುಡಿತಾ ಇದ್ದೆ. ಯಾವುದೇ ಕೆಲಸದಲ್ಲಿ ನನ್ನನ್ನು ಬಿಟ್ಟು ನೀನು ಮುಂದೆ ಹೋಗ್ತಿರಲಿಲ್ಲ. ಸಾವಿನ ವಿಚಾರದಲ್ಲಿ ಮಾತ್ರ ನೀನು ನನಗಿಂತ ಮುಂಚೆ ಹೋಗ್ಬಿಟ್ಟಿಯಲ್ಲ. ಅಯ್ಯೋ ತಮ್ಮ ದುಶ್ಯಾಸನ, ಅಯ್ಯೋ ನಾನು ಯಾರಿಗೋಸ್ಕರ ಬದುಕಲಿ ತಮ್ಮ. ಅಯ್ಯೋ ವಿನಯೋಲ್ಲಂಘನ ಮಾಡುವುದಿಲ್ಲ, ನನ್ನನ್ನು ಮೀರಿ ನೀನು ಯಾವ ಕೆಲಸನೂ ಮಾಡಿಲ್ಲ ಬಾಲಕನಾಗಿ. ಆದರೆ ಸಾವಿನ ವಿಚಾರದಲ್ಲಿ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿಯಲ್ಲ, ಇದು ಸರಿನಾ ದುಶ್ಯಾಸನ? ತಮ್ಮ ಎಂತ ವಿಪ್ರಳ ಪಂಗೈದು ತನ್ನ ತಮ್ಮನ ಕಳೆಯ ಪರಮಂ ನೋಡಲಾರದೆ ಅಲ್ಲಿಂ ತಳೆದು ದಿನಕರ ತನುಜನಂ ರಾಜಾರಾಮ್ ನೋಡಿ ಬಾಷ್ಪಾವಾರಿ ದಾರಾಪೋರಿದ ಲೋಚನನಮಾಗಿ ತನ್ನ ತಮ್ಮನ ಹೆಣದಿಂದ ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಬರ್ತಾನೆ. ದುರ್ಯೋಧನನ ಪ್ರಾಣ ಸ್ನೇಹಿತನಾಗಿರ್ತಕ್ಕಂಥ ಕರ್ಣ, ಅಂಗ ದೇಶಾಧಿಪತಿ. ಆ ಪ್ರಾಣ ಸ್ನೇಹಿತನ ಹತ್ರ ಬಂದು ನೋಡ್ತಾನೆ. ಅಯ್ಯೋ ಕರ್ಣ ಗೆಳೆಯ, ಏ ಕರ್ಣ ಗೆಳೆಯ, ಒಂದೇ ಸರಿ ಮಾತನಾಡೋ ಗೆಳೆಯ. ಆನು ದುಶ್ಯಾಸನನು ಈ ಕೌರವರ ಸಾಮ್ರಾಜ್ಯದಲ್ಲಿ ನಾನು ನೀನು ಕರ್ಣ ದುಶ್ಯಾಸನ ಮೂವರೇ ಇದ್ದಿದ್ದು. ನೀನು ಮೂವರೇ ತಲಾತನು ಕಳಿದ ಬಳಿಕ ಆನು ನೀನು ದಲಿಗಲ್ ಮಗಲ್ ಬೆತ್ತೆ ಹೋದ ಯಜ್ಞಾಧಿಪತಿ. ಅಯ್ಯೋ ಕರ್ಣ ಪ್ರಾಣ ಸ್ನೇಹಿತ ಗೆಳೆಯ, ಒಂದೇ ಒಂದ್ಸಲ ಮಾತನಾಡೋ ಗೆಳೆಯ, ನನ್ನ ಬಿಟ್ಟು ಹೋಗ್ಬಿಟ್ಯಾ? ನಾನು ಯಾರಿಗೋಸ್ಕರ ಬದುಕಲಿ ಕರ್ಣ? ಅಯ್ಯೋ ನಿನ್ನ ಗೆಳೆಯಂ ಸುಯೋಧನನ ನೋಡಿದಪ್ಪಿಕೊಳ್ಳದೆ ಬೆಸನನ್ನದೆ ಜೀಯನ್ನದೆ ದೇವೆನ್ನದೆಯೇ ಕುಸಿದ್ದೆ ಭಯಂಕಾಧಿಪತಿ. ಕರ್ಣ ನಿನ್ನ ಗೆಳೆಯ ಸುಯೋಧನ ಬಂದಿದ್ದಾನೆ, ಮಾತನಾಡು. ಒಂದು ದಿನ ನಿನ್ನ ನೋಡ್ಲಿಕ್ಕಾಗ್ತಾ ಇಲ್ಲ ಗೆಳೆಯ, ನನ್ನನ್ನು ಬಿಟ್ಟು ಹೋಗ್ಬಿಟ್ಟೆಯಾ ಗೆಳೆಯ? ಅನೃತಂ ಲೋಭಂ ಭಯಂ ವಿನಿತುಂ ನೀನಿದ್ದ ನಾಡೊಳಿರ್ಕುಮೇ ರವಿನಂದನ ಸೂರ್ಯಪುತ್ರ ಚಾಗ ಮೇಂಬೆಂ ವಿನಿತರ್ಕಂ ನೀನೇ ಮೊದಲಿಗನಾದೈ ಕರ್ಣ. ನೀನಿರುವ ನಾಡಿನಲ್ಲಿ ಅನೃತಂ ಸುಳ್ಳು, ಲೋಭ, ಭಯ ಇರೋದಿಲ್ಲ. ಇಂಥ ಪ್ರಾಣ ಸ್ನೇಹಿತ ನೀನೇ ಹೋದ್ಮೇಲೆ ನನಗೆ ಯಾಕೆ ಬೇಕು ಈ ರಾಜ್ಯ, ಈ ಸಾಮ್ರಾಜ್ಯ? ಯಾವ ಶಾಶ್ವತಕ್ಕಾಗಿ ನಾನು ಬದುಕಬೇಕಿನ್ನ? ಕರ್ಣ ಗೆಳೆಯ, ನಾಡೊಳಿರ್ಕುಮೇ, ನಾನು ಈ ರಾಜ್ಯದಲ್ಲಿ ಬದುಕಲ್ಲ, ಈ ಭೂಮಿ ಮೇಲೆ ಬದುಕಲ್ಲ. ರವಿನಂದನ ಸೂರ್ಯಪುತ್ರನೇ, ಸೂರ್ಯಪುತ್ರ ರವಿನಂದನ, ನಿನ್ನ ತ್ಯಾಗವನ್ನು ಏನೆಂದು ಹೇಳಲಿ? ಸೂರ್ಯ ರವಿಪುತ್ರ ಸೂರ್ಯನ ಕರ್ಣನೇ, ನಿನ್ನ ತಾಯಿ ಬೇಡಿದ ತಕ್ಷಣ ಪುತ್ರ ಭಿಕ್ಷೆಯನ್ನು ಕೊಟ್ಟೆ. ನಿನ್ನ 5 ಜನ ಮಕ್ಕಳನ್ನು ಬಿಟ್ಟು ಎಲ್ಲರನ್ನು ಸಾಯಿಸುತ್ತೇನೆ. ಕುಂತಿಗೆ ಪುತ್ರ ಭಿಕ್ಷೆಯನ್ನು ಕೊಟ್ಟೆ. ಇಂದ್ರ ಬಂದು ಬೇಡಿದ ತಕ್ಷಣ ಕವಚ ಕುಂಡಲವನ್ನು ಹರಿದು ಕೊಟ್ಟೆ. ಈ ರೀತಿ ಕೇಳಿದನ್ನೆಲ್ಲ ಕೊಟ್ಟು ನೀನು ದಾನ ವೀರ ಸೂರ್ಯ ಕರ್ಣ ಅಂತ ಹೆಸರು ಪಡ್ಕೊಂಡೆ. ಗೆಳೆಯ ನೀನೇ ಹೋದ್ಮೇಲೆ ನಾನು ಹೇಗೆ ಬದುಕಲಿ ಗೆಳೆಯ? ಕರ್ಣ ಗೆಳೆಯ, ಒಂದೇ ಸಲ ಮಾತನಾಡೋ ಗೆಳೆಯ. ನರಿವೆಂ ನನಗೆ ಗೊತ್ತು ನಿನ್ನ ಜನ್ಮ ರಹಸ್ಯ. ಪೃಥೆ
ರಹಸ್ಯ ನನಗೆ ಗೊತ್ತು, ಕುಂತಿಗೆ ಗೊತ್ತು, ದಾನವರಿಭುವನರ್ಕನ ಅರಿವೆ ಕೃಷ್ಣನಿಗೆ ಗೊತ್ತು, ಸೂರ್ಯನಿಗೆ ಗೊತ್ತು, ದಿವ್ಯ ಜ್ಞಾನಿ ಸಹದೇವನಿಗೆ ಗೊತ್ತು. ನೀನಾರ್ ಗಂಧಾರ್ಯಂ ಅಂಗಾಧಿಪತಿ ಕರ್ಣ, ನೀನು ನನ್ನನ್ನು ಬಿಟ್ಟು ಹೋಗ್ಬಿಟ್ಟೆಯಾ ಗೆಳೆಯ? ಒಂದೇ ಸರಿ ಮಾತನಾಡು ಗೆಳೆಯ. ನೀನುಳ್ಳಡುಂಟು ರಾಜ್ಯಂ, ನೀನುಳ್ಳಡೆ ಪಟ್ಟಮುಂಟು ಬೀಳ್ಗೊಡೆಯುಂಟು, ನೀನುಳ್ಳಡುಂಟು ಬೀರಿಗೆ, ನೀನಿಲ್ಲದಿವೆಲ್ಲ ಮೊಳವೆ ಅಂಗಾಧಿಪತಿ. ನೀನಿದ್ರೆ ನನಗೆ ಈ ಸಾಮ್ರಾಜ್ಯ, ಈ ಶಕ್ತಿ, ಸಾಮರ್ಥ್ಯ. ನೀನುಳ್ಳಡೆ ಪಟ್ಟಮುಂಟು ನನಗೆ, ಬೀಳ್ಗೊಡೆಯುಂಟು, ನೀನುಳ್ಳಡುಂಟು ಈ ಬೀರಿಗೆ. ನೀನೇ ಇಲ್ಲದೆ ಇರ್ತಕ್ಕಂಥ ಈ ಅಶಾಶ್ವತವ ರಾಜ್ಯ ಯಾರಿಗೆ ಬೇಕು ಗೆಳೆಯ? ಸೂರ್ಯ ಕರ್ಣ, ನೀನಿಲ್ಲದಿವೆಲ್ಲ ಮೊಳವೆ. ನೀನಿಲ್ಲದೆ ಮೇಲೆ ಇವೆಲ್ಲ ನನ್ಗೆ ಬೇಕಾ? ನನ್ಗೆ ಯಾಕೆ ಬೇಕು ಇವೆಲ್ಲ? ನನಗೆ ನೀನೇ ಬೇಕು ಕರ್ಣ. ನೀನು ನನ್ನನ್ನು ಬಿಟ್ಟು